ಯಾವ ಟೈಟಲ್ ಯಾವ ಟೈಟಲ್ ಅಂತ ಇದು ಮಾಡ್ತಿದ್ವಿ ಅವಾಗ ನಾವು ಕೇಳಿದಂತ ಹಾಡಿದು ಬಾನದಾರಿಯಲ್ಲಿ ಸೂರ್ಯಜಾರಿ ಹೋದ ಚಂದ್ರ ಮೇಲೆ ಬಂದಿದ ಮಿನುಗು ತಾರೆ ಅಂದ ನೋಡು ಎಂತ ಚಂದ ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ ನನ್ನ ಪುಟ್ಟ ಕಂದ ಈ ಹಾಡು ಕೇಳಿದ ತಕ್ಷಣ ನಾವಿಬ್ರು ಏ ನಮ್ಮ ಟೈಟ್ಲಿಗೂ ಇದಕ್ಕೂ ಸಖತ್ತಾಗಿದೆಯಲ್ಲ ಸಾಂಗ್ ಅಂತ ಹೇಳಿ ಫಿಕ್ಸ್ ಮಾಡಿದ್ವಿ ಸೊ ಬಾನ ದಾರಿಯಲ್ಲಿ ಅಂತ ಇಟ್ಟು ಕೆಳಗೆ ಒಂದು ಟ್ಯಾಗ್ ಕೊಡಬೇಕಲ್ಲ ನೋಡು ಎಂಥ ಚಂದ ಅಂತ ಮಾಡಿದ್ವಿ ನನಗೆ ಈ ಹಾಡಲ್ಲಿ ತುಂಬ ರಘುಣ ಹಾಂಟಿಂಗ್ ಅನ್ಸೋದು ತುಂಬ ಹಾಂಟಿಂಗ್ ಅನ್ಸೋದು ಈ ಹಾಡಲ್ಲಿ ನಮ್ಮ ಬಾನದಾರಿಯಲ್ಲಿ ಸಿನಿಮಾ ನೋಡಿದಾಗ ನಾನು ಹೇಳೋದು ಅಕ್ಷರ ಸಹ ನಿಜ ಅನ್ಸುತ್ತೆ ನೀನಾಡೋ ಮಾತೆಲ್ಲ ಹೂವಿನಂತೆ ನಗುವಾಗ ನಿನ್ನ ಮಗವು ಹೂವಿನಂತೆ ನೀನೊಂದು ಸಕ್ಕರೆಯ ಗೊಂಬೆಯಂತೆ ಮಗುವೆ ನೀ ನನ್ನ ಪ್ರಾಣದಂತೆ ನನ್ನ ಪ್ರಾಣದಂತೆ ಈ ನಾಲ್ಕು ಸಾಲು ನಮ್ಮನ್ನು ಬಹಳ ಹಾಂಟ್ ಮಾಡ್ತವೆ ಸೊ ಏನ್ ಮಾಡಿದ್ವಿ ಈ ಸಾಲುಗಳನ್ನ ಇಟ್ಕೊಂಡು ಯಾವ ತರ ನಾವು ಇನ್ನು ಕಥೆಯಲ್ಲಿ ಒಂದು ಗಟ್ಟಿತನ ತರಬಹುದು ಅಂತ ತರಿಸಿ ಸಿನಿಮಾ ಮಾಡಿದ್ವಿ ಸೊ ಆಲ್ ಕ್ರೆಡಿಟ್ ಗೋಸ್ ಟು ಪ್ರೀತಮ್ ಗುಬ್ಬಿ ಆ್ಯಂಡ್ ನಮ್ಮ ಪ್ರೊಡಕ್ಷನ್ ಹೌಸ್ ನಮ್ಮ ಶ್ರೀವಾರೆ ಪ್ರೊಡಕ್ಷನ್ ಹೌಸ್ ಅವರು ಕೂಡ ಬಹಳ ಇಷ್ಟಪಟ್ಟು ಮಾಡಿದ್ರು ಒಂದು ಸ್ಪೆಷಲ್ ಮೆನ್ಷನ್ ನಾನು ಮಾಡಲೇಬೇಕು ನನ್ನ ಡಿ ಒ ಪಿ ಅಭಿಗೆ ಹ್ಯಾಟ್ಸ್ ಆಫ್ ಒಂದು ಜೋರ್ ಚಪ್ಪಾಳೆ ಅಭಿಗೆ ಬಿಕಾಸ್ ಕೀನ್ಯಾಲಿ ಪರಿಸ್ಥಿತಿ ಹೇಗಿತ್ತು ಅಂದರೆ ನಮಗೆ ಇದ್ದಂಥ ಪರ್ಮಿಷನ್ನು 25-26 ದಿನ ಕೆಲಸ ಇದ್ದಿದ್ದು ಜಾಸ್ತಿ ಸೊ ನಾವೆಲ್ಲ 3:30-4 ಗಂಟೆಗೆ ದೊಡ್ತಾ ಇದ್ವಿ 3:30-4 ಗಂಟೆಗೆ ಎದ್ದು ಅಲ್ಲಿಂದ 2 ಅವರ್ ಜರ್ನಿ ಮಾಡಬೇಕು ಇಲ್ಲ 1.5 ಅವರ್ ಕಾರಲ್ಲಿ ಜೀಪಲ್ಲಿ ಹೋಗಬೇಕು ಜೀಪಲ್ಲಿ ಹೋಗಿ ಶೂಟ್ ಮಾಡಬೇಕು ಅವರು ಎಲ್ಲಿ ಹೇಳ್ತಾರೋ ಅಲ್ಲೇ ಶೂಟ್ ಮಾಡಬೇಕು ನಾವು ಆ ಕಡೆ ಈ ಕಡೆ ಎಲ್ಲ ಹೋಗೋ ಹಾಗಿಲ್ಲ ಅಷ್ಟು ಕಷ್ಟದಲ್ಲಿ ಪ್ಯಾಕಪ್ ಆದಮೇಲೆ ನಾನಾಗಲಿ ರಘುಣ್ಣ ಆರ್ಟಿಸ್ಟ್ ಎಲ್ಲ ಹೋಗ್ಬಿಡ್ತಿದ್ವಿ ಬಟ್ ರಾತ್ರಿ 12-1 ಗಂಟೆವರೆಗೂ ಅಭಿ ಮತ್ತು ಡೈರೆಕ್ಷನ್ ಟೀಮ್ ಕೂತ್ಕೊಂಡು ನಾಳೆ ಏನು ಕೆಲಸ ಮಾಡೋದು ನಾಳೆ ಈ ಸೀನ್ ಹ್ಯಾಕ್ ಶೂಟ್ ಮಾಡೋದು ಅಂತ ಸ್ಕೆಚ್ ಹಾಕೊಂಡು ಕೂತ್ಕೋತಾ ಇದ್ರು ಅಭಿ ಫ್ಯಾಂಟಾಸ್ಟಿಕ್ ವರ್ಕ್ ಇವತ್ತು ನೀವು ಪಟ್ಟಿರೋ ಕಷ್ಟ ಒಂದೊಂದು ಫ್ರೇಮಲ್ಲೂ ಕಾಣಿಸ್ತಾ ಇದೆ ಅಭಿ